ಎಲ್ರಿಗೂ ನಮಸ್ಕಾರ ಧನ್ಯವಾದಗಳು ನಿಮಗೆ ನನ್ನ ನನಗೆ ನಿರಂತರವಾಗಿ ನೀವು ನೀಡ್ತಿರೋ ಪ್ರೋತ್ಸಾಹಕ್ಕೆ ಮತ್ತು ಯು ಗೀತಾ ಅವರಿಗೆ ಕೂಡ ನನ್ನ ಧನ್ಯವಾದಗಳು ಈಗ ನಾನು ಗೀತಾ ಬಿಯು ಅವರ ದಟ್ಟ ಗುಂಗುರು ಕೂದಲು ಅನ್ನೋ ಒಂದು ಕಥೆನ ಅವರ ಸೆಕೆಂಡ್ ಇನ್ನಿಂಗ್ಸ್ ಎಂಬ ಕಥಾ ಸಂಕಲನದಿಂದ ಆಯ್ದುಕೊಂಡು ನಿಮ್ಮ ಮುಂದೆ ಓದ್ತಾ ಇದ್ದೀನಿ ಮೊದಲಿಗೆ ಪ್ರಸ್ತಾವನೆ ಮೈ ತೂಕ ಕಳೆದುಕೊಳ್ಳುತ್ತೇನೆ ಎಂಬ ಭ್ರಮೆಯಿಂದ ನಿತ್ಯ ಪಾರ್ಕಿನಲ್ಲಿ ವಾಕ್ ಮಾಡುತ್ತೇನೆ ವಾಕಿಂಗ್ಗಿಂತ ನನಗೆ ಇಷ್ಟವಾಗುವುದು ಅಲ್ಲಿ ಕಾಣಬರುವ ಜನ ಜನರೊಂದಿಗೆ ಇರಲು ಅವರನ್ನು ಗಮನಿಸಲು ನನಗೆ ಬಹಳ ಇಷ್ಟ ಮಕ್ಕಳು ಬೈದು ಬೇರೆ ಕಳಿಸಿರ್ತಾರೆ ಎಲ್ಲಾದ್ರ ಬಗ್ಗೆ ಕಾಮೆಂಟ್ ಮಾಡಬೇಡ ಬೆಂಚಿನ ಮೇಲೆ ಕುಳಿತಿರೋ ಯುವ ಜೋಡಿಗಳತ್ತ ಕೆಂಗಣ್ಣು ಹಾಯಿಸ್ಬೇಡ ಚಿಪ್ಸ್ ಕವರು ಜೋಳದ ಕಾಳು ತಿಂದು ತೊಗಟೆಯನ್ನು ಅಲ್ಲಿ ಎಸೆಯುವವರೊಂದಿಗೆ ಜಗಳ ಆಡಬೇಡ ಸುಮ್ಮನೆ ವಾಕಿಂಗ್ ಮಾಡಿ ಬಾ ಅಂತ ಅನ್ನುವುದರಿಂದ ಪ್ರಯೋಜನವಿಲ್ಲ ಎಂಬ ಅರಿವು ಬಂದಿದೆ ಆದರೆ ಸುಟ್ಟು ಹೋಗದ ಅಭ್ಯಾಸಗಳಿರುತ್ತವಲ್ಲ ಸಂಕಟವನ್ನು ಬರದಾದರೂ ತೀರಿಸಿಕೊಳ್ಳುವ ಹುನ್ನಾರು ಈ ಕಥೆ ವಿಜಯ ಕರ್ನಾಟಕ ದಿನಪತ್ರಿಕೆಯ ಯುಗಾದಿ ವಿಶೇಷಾಂಕದಲ್ಲಿ ಪ್ರಕಟಗೊಂಡಿತು ಈಗ ಕಥೆ ದಟ್ಟ ಗುಂಗುರು ಕೂದಲು ಮಳೆ ಬರ್ತಾ ಇದೆ ಮನೇಲೇ ಇರಬಾರ್ದೆ ಅವರ ಮಾತಿಗೆ ಅಡ್ಡಡ್ಡಲಾಗಿ ತಲೆ ಆಡಿಸಿದೆ ಇಲ್ಲ ಮಳೆ ನಿಂತಿದೆ ಬೇಗ ಬರ್ತೀನಿ ಕಾಲಿಗೆ ಶೂ ಹಾಕಿಕೊಳ್ಳಲಾರಂಭಿಸಿದೆ ಅಲ್ವೇ ಅಯ್ಯೋ ರಾಮ ಒಂದ್ ಅರ್ಧ ಗಂಟೆ ಹೋಗಿ ಬರ್ತೀನಿ ಆ ಪಾರ್ಕ್ ನಲ್ಲಿ ನಾಲ್ಕು ಸುತ್ತ ಹಾಕಿ ಬಂದ್ರೆ ನನ್ನ ದೇಹಕ್ಕೂ ಮನಸ್ಸಿಗೂ ಹಿತವಾಗಿರುತ್ತೆ ನಿಮಗ್ ಕಾಫಿ ಬೇಕು ಅಂದ್ರೆ ಫಿಲ್ಟರ್ ನಲ್ಲಿ ಡಿಕಾಕ್ಷನ್ ಇದೆ ಈಗಷ್ಟ ಕಾಸಿದ ಹಾಲು ಒಲೆ ಮೇಲಿದೆ ಬೆರೆಸ್ಕೊಂಡು ಕುಡಿಯಿರಿ ಲೇಸು ಕಟ್ಟಿಕೊಂಡು ಬೀದಿ ಬಾಗಿಲಿನತ್ತ ಹೆಜ್ಜೆ ಹಾಕಿದೆ ಜೋರಾಗಿ ಮಳೆ ಬಂದ್ರು ಅಮ್ಮ ವಾಕಿಂಗ್ ಹೋಗೋ ತಪ್ಸೋದಿಲ್ಲ ಛತ್ರಿ ಹಿಡ್ಕೊಂಡಾದ್ರೂ ಹೋಗೇ ಹೋಗ್ತಾರೆ ಮಗ ಧೀರಜನ ದನಿ ಹಿಂದೆಯ ತಂದೆ ಮಗ ಇಬ್ಬರು ಜೋರ ನಗೆ ಅಷ್ಟು ಸಿನ್ಸಿಯರ್ ಆಗಿ ನಿತ್ಯ ವಾಕಿಂಗ್ ಹೋದ್ರೂ ಎಪ್ಪತ್ತೈದು ಜಿಯಲ್ಲಿ ಸ್ಥಿರವಾಗಿ ನಿಂತು ಬಿಟ್ಟಿದೆ ನಿಮ್ಮಮ್ಮನ ತೂಕ ಒಂದು ನೂರು ಗ್ರಾಮ್ ಆದರೂ ಕಮ್ಮಿ ಆಗೋದ್ ಬೇಡ್ವಾ ಇವರ ಬ್ಯಂಗ್ಯ ಬಾಗಿಲ ಬಳಿ ನಿಂತು ಹಿಂತಿರುಗಿ ಕಣ್ಣರಳಿಸಿದೆ ತೂಕ ನಂದು ನಾನ್ ಹೊರ್ತೀನಿ ನೂರ್ ಕೆ ಜಿ ಹಾಕ್ತೀನಿ ಏನ್ ಮಾಡ್ತೀರಾ ನನ್ನ ಹೊತ್ಕೊಂಡು ಓಡಾಡೋರ್ ಹಾಕಿ ಆಡ್ತೀರಾ ದನಿ ಎಸಿದೆ ಸಾರಿ ಸಾರಿ ನೀನ್ ವಾಕಿಂಗ್ ಹೋಗು ಅಲ್ಲಿ ಸಿಕ್ಕೋರ್ ಜೊತೆ ಎಲ್ಲ ಟಾಕಿಂಗು ಆದ್ರೆ ನಿನಗೆ ನೆಮ್ಮದಿ ನಮಗೂ ಶಾಂತಿ ಹೋಗಮ್ಮ ಹೋಗು ತಾಯಿ ಇವರು ಹೆದರಿದವರಂತೆ ನಟಿಸಿದಾಗ ಮಗ ಜೋರಾಗಿ ನಕ್ಕ ವಾಕಿಂಗ್ ಜೊತೆ ಟಾಕಿಂಗ್ ಆದ್ರೆ ಸರಿ ಆದ್ರೆ ಅಮ್ಮಂದು ವಾಕಿಂಗ್ ನೆಪದಲ್ಲಿ ಬರೀ ಟಾಕಿಂಗ್ ಅಷ್ಟೇ ತಂದೆ ಮಗನಿಗೆ ನಗಲು ಬಿಟ್ಟು ಮನೆಯಿಂದ ಆಚೆ ನಡೆದೆ ಇವರುಗಳ ಮಾತಿಗೆಲ್ಲ ಮಾತು ಸೇರಿಸುತ್ತ ನಿಂತರೆ ವಾಕಿಂಗ್ಗೆ ಹೋಗಲಾಗುವುದಿಲ್ಲ ಹಾರು ಹೊಡೆದಿದ್ದ ದೊಡ್ಡ ಗೇಟು ಈ ಉದ್ಯಾನವನ ಸಾರ್ವಜನಿಕರದು ಎಂದು ಸಾರಿ ಹೇಳುತ್ತಿತ್ತು ಒಳಗೆ ಹಾದಿಯ ಈ ಬದಿ ಆ ಬದಿಯಲ್ಲಿ ಹಳದಿ ಕೆಂಪು ಪುಟ್ಟ ಹೂಗಳಿದ್ದ ಗಾಢ ಹಸಿರಿನ ಪುಟ್ಟ ಪುಟ್ಟ ಗಿಡಗಳು ಅಲ್ಲಲ್ಲಿ ಹೂವರಳಿಸಿ ನಿಂತಿದ್ದ ದಾಸವಾಳದ ಗಿಡಗಳು ಎತ್ತರದ ಮರಗಳು ಅಲ್ಲಲ್ಲಿ ಇದ್ದ ಬೆಂಚುಗಳು ನಡೆಯುವ ಹಾದಿಗೆ ಹಾಸಿದ್ದ ವಜ್ರದಾಕಾರದ ಸಿಮೆಂಟಿನ ಟೈಲ್ಸ್ಗಳು ನಡಿಗೆಯನ್ನು ಬಿರುಸುಗೊಳಿಸಿದೆ ಟೈಲ್ಸ್ಗಳ ಮಧ್ಯೆ ಶೂ ಸಿಕ್ಕಿ ಹಾಕಿಕೊಂಡು ಎಡವಿದೆ ಅಂತಾದಾಗ ಕೈ ಹಿಡಿದ ಹುಡುಗಿಯತ್ತ ನೋಡಿದೆ ಸೊಂಟದವರೆಗೆ ಇದ್ದ ಗುಂಗುರು ಕೂದಲು ಎದ್ದು ಕಂಡಿತು ಆ ಒತ್ತು ಗುಂಗುರು ಕೂದಲು ಆ ಹುಡುಗಿಯ ಮುಖವನ್ನೇ ಮರಮಾಡಿತ್ತು ಆರೈಕೆ ಇಲ್ಲದ ಕೆಂಚು ಕೆಂಚಾಗಿ ಕೆಂಚು ಕೆಂಚಾಗಿದ್ದ ಕೂದಲು ಪೆಚ್ಚುಮಖ ಹೆಚ್ಚು ಕಮ್ಮಿ ಕೂದಿನಿಲ್ಲದೆ ಮೈ ಬಣ್ಣ ಹಾಕಿಕೊಂಡಿದ್ದು ಹಳದಿಯ ಮೇಲೆ ದೊಡ್ಡ ದೊಡ್ಡ ಕೆಂಪು ಹೂಗಳಿದ್ದ ಚೀಟಿ ಬಟ್ಟೆ ಲಂಗ ಬ್ಲೌಸ್ ಹತ್ತನ್ನೆರಡು ವರ್ಷವಿರಬಹುದು ತಟ್ಟನೆ ಕೈ ಕೊಡುವಿಕೊಂಡು ಬಿಡಿಸಿಕೊಂಡೆ ಮರುಕ್ಷಣ ಮುಜುಗರವಾಯಿತು ಆ ಪುಟ್ಟ ಕೈಗಳು ಬೀಳಬಹುದಿದ್ದ ನನ್ನ ದೊಡ್ಡ ದೇಹವನ್ನು ಹಿಡಿದು ನಿಲ್ಲಿಸಲು ಸಾಧ್ಯವಿಲ್ಲ ನಾನು ಸಾವರಿಸಿಕೊಂಡಿದ್ದಕ್ಕೆ ಬೀಳಲಿಲ್ಲ ಆದರೆ ಹಿಡಿದುಕೊಳ್ಳಬೇಕು ಸಹಾಯ ಮಾಡಬೇಕು ಎಂದು ಮುಂದಾದ ಆ ಪುಟ್ಟ ಹುಡುಗಿಯ ಮೃದು ಮನಸ್ಸಿಗೆ ನಾನು ಕೈಕೊಡುವಿಕೊಂಡಿದ್ದರಿಂದ ನೋವಾಯಿತೆ ಆ ಹುಡುಗಿಯತ್ತ ನೋಡಿ ಕಿರುನೆಗೆನಕ್ಕೆ ನಿನ್ನ ಹೆಸರೇನು ಮಂಜುಳ ನೀ ಬಿದ್ದು ಹೋಗ್ತೀರೇನೋ ಅಂತ ಹಿಡ್ಕೊಂಡೆ ಸಣ್ಣ ದನಿಯಲ್ಲಿ ಆ ಹುಡುಗಿ ಹೇಳಿದಾಗ ಕಣ್ಣು ಮುಚ್ಚಿ ತೆರೆದೆ ಥ್ಯಾಂಕ್ಸ್ ಮುಂದೆ ಹೆಜ್ಜೆ ಇರಿಸಿದೆ ಆ ಹುಡುಗಿ ಅವಳಷ್ಟೇ ಎತ್ತರವಿದ್ದ ಹಿಡಿಯನ್ನು ಹಿಡಿದು ಮಗುವಿನ ಪ್ರಾಮನ್ನು ನೂಕುತ್ತಾ ಮುಂದೆ ಸಾಗಿದಳು ಹಿಂತಿರುಗಿ ಪ್ರಾಮಿನಲ್ಲಿ ಮಲುಗಿದ್ದ ಮಗುವನ್ನು ನೋಡಿದೆ ಆರೇಳು ತಿಂಗಳ ಮಗು ತಲೆಯ ಮೇಲೆ ಎಡಕ್ಕೆ ಬಲಕ್ಕೆ ಎಲ್ಲಾ ಕಡೆ ಪುಟ್ಟ ಪುಟ್ಟ ದಿಂಬುಗಳ ಮಧ್ಯೆ ನೀಲಿಯ ದಟ್ಟ ಹೊದಿಕೆಯೊಳಗೆ ಬರೀ ಮುಖವನ್ನು ತೋರಿಸುತ್ತಾ ಮಲಗಿತ್ತು ಮಗು ಮನೆಯಲ್ಲಿದೆ ಇಷ್ಟು ಚಿಕ್ಕ ಮಗುವನ್ನು ಈ ಪುಟ್ಟ ಕೆಲಸದ ಹುಡುಗಿಯ ಜೊತೆ ಕಳಿಸಿದ್ದಾರಲ್ಲ ಧೈರ್ಯಸ್ಥರು ಇಲ್ಲೇ ಹಿಂದ್ಗಡೆ ಒಂದು ಕೈಯಲ್ಲಿ ಪ್ರಾಮಿನ ಹಿಡಿ ಹಿಡಿದು ಮತ್ತೊಂದು ಕೈಯಲ್ಲಿ ತಲೆಯನ್ನು ಪರಪರ ಕೆರೆದುಕೊಂಡಳು ಸರಿ ಹುಷಾರಾಗಿ ಕರ್ಕೊಂಡು ಹೋಗು ಮತ್ತೊಂದು ದಿಕ್ಕಿಗೆ ತಿರುಗಿ ಬಿರುಸಾಗಿ ಹೆಜ್ಜೆ ಇಡಲು ಪ್ರಾರಂಭಿಸಿದೆ ನಿತ್ಯದ ಮಾತಿನ ಜೊತೆಗಾತಿ ವನಜಾ ಸಿಕ್ಕಳು ಯಾಕೆ ಲೇಟ್ ಇವತ್ತು ಇಬ್ಬರೂ ಕೂಡಿ ನಡೆಯಲು ಪ್ರಾರಂಭಿಸಿದೆವು ಲೇಟೇನಿಲ್ಲ ಮಾಮೂಲು ಸಮಯವೇ ಅಲ್ಲಿ ಹಿಂದೆ ಪ್ರಾಮ್ ನೂಕಿಕೊಂಡು ಹೋಗ್ತಾ ಇರೋನು ಹುಡುಗಿ ನೋಡಿದ್ರಾ ಪಾಪ ಆ ಗಾಡಿಯ ಹಿಡಿ ಅವಳಿಗಿಂತ ಎತ್ತರ ಇದೆ ನನ್ನ ತಲೆಯಲ್ಲಿ ಮಂಜುಳ ಅವಳು ನೂಕಿಕೊಂಡು ಹೋಗ್ತಾ ಇರೋ ಗಾಡಿ ನೀವು ಪಾಪ ಅಂತ ಹೇಳ್ತಾ ಇರೋದು ಯಾರಿಗೆ ವನಜ ದೊಡ್ಡ ದನಿಯಲ್ಲಿ ಪ್ರಾಶ್ ಪ್ರಶ್ನಿಸಿದಾಗ ಅವಳತ್ತ ಅಚ್ಚರಿಯಿಂದ ನೋಡಿದೆ ಯಾರಿಗೆ ಎಂದ್ರೆ ಆಡೋ ವಯಸ್ಸಿನಲ್ಲಿ ಹಸುಳೆಯ ಜವಾಬ್ದಾರಿ ಹೊತ್ತುಕೊಂಡು ಆ ಗಾಡಿ ನೂಕಿಕೊಂಡು ಹೋಗ್ತಾ ಇದೆಯಲ್ಲ ಆ ಹುಡುಗಿಗೆ ಹೆತ್ತ ತಾಯಿಯ ಮುಖ ನೋಡುತ್ತಾ ಅವಳು ಒಡನಾಟದಲ್ಲಿ ಬೆಳೆಯಬೇಕಾದ ಅವಳ ಕಂಗಳ ಕವಚದಲ್ಲಿ ರಕ್ಷಣೆ ಪಡೆಯಬೇಕಾದ ಮಗು ಹೀಗೆ ಈ ಚಿಕ್ಕ ಜವಾಬ್ದಾರಿ ಅರಿಯದ ಹುಡುಗಿಯ ಕೈಯಲ್ಲಿ ಸಿಲುಕಿದೆಯಲ್ಲ ನಂಗೆ ಹಸುಳೆಯನ್ನು ಕಂಡು ಅಯ್ಯೋ ಪಾಪ ಅನಿಸಿತು ವನಜ ಉದ್ದಕ್ಕೆ ಹೇಳಿದಾಗ ಉಗುಳು ನುಂಗಿ ಸುಮ್ಮನಾದೆ ಮದುವೆಯಾಗಿ ಹದಿನಾರು ವರ್ಷಗಳ ಕಳೆದು ಒಡಲು ಬರಿದಾಗೆ ಉಳಿಯುವ ಸತ್ಯ ನಿಚ್ಚಳವಾಗಿ ಎದೆ ಭಾರದಿಂದ ಬಂಜೆತನದ ಪಟ್ಟವನ್ನು ಒಪ್ಪಿಕೊಂಡ ವನಜಾಳ ಮನಸ್ಥಿತಿ ದೃಷ್ಟಿಕೋನ ನನಗೆ ಅರ್ಥವಾಯಿತು ನಿಜವೇ ಎಂಟು ತಿಂಗಳ ಆ ಹಸುಳೆ ಹತ್ತು ವರ್ಷದ ಆ ಹುಡುಗಿ ಇಬ್ಬರು ನಮ್ಮ ಕರುಣೆಗೆ ಅರ್ಹರು ನಿಜ ಗಾಡಿ ತಳ್ತಾ ಇದೆಯಲ್ಲ ಆ ಕೆಲಸದ ಹುಡುಗಿ ಅವಳು ಕೂದು ನೋಡಿದ್ರ ಎಷ್ಟು ಒತ್ತಾಗಿ ಗುಂಗ್ರಾಗಿ ಉದ್ದವಾಗಿ ಚೆಂದಾಗಿ ಇದೆಯಲ್ಲ ವನಜ ಹೇಳಿದಾಗ ತಲೆಯಾಡಿಸಿದೆ ಆರೈಕೆ ಇಲ್ಲ ಕೆಂಚು ಕಟ್ಟಿದೆ ಅಷ್ಟೇ ಅಯ್ಯೋ ನೀವೆಲ್ಲಿದ್ದೀರಿ ಈಗ ಅದೇ ಫ್ಯಾಷನ್ನು ಕಪ್ಪಾಗಿ ಚೆನ್ನಾಗಿ ಕೂದಲಿದ್ರು ಅದೇನೋ ಬಣ್ಣ ಬಳಸ್ಕೊಂಡು ಆ ಬಣ್ಣಕ್ಕೆ ಕೂದ್ಲನ್ನು ಮಾಡ್ಕೊಳ್ತಾರೆ ವನುಜ ವನಜ ನಗುತ್ತಾ ಹೇಳಿದಾಗ ನಾನು ನಕ್ಕೆ ನನ್ನ ತಂಗಿ ಅವಳ ಮಗಳ ಕೂದಲು ವಿರಳವಿದೆ ಎಂದು ಏನೇನೋ ಮಾಡ್ತಾಳೆ ಈ ಹುಡುಗಿಗೆ ನೋಡಿ ಯಾವ ಆರೈಕೆಯೂ ಇಲ್ಲದೆ ಎಷ್ಟು ಸೊಂಪಾಗಿ ಬೆಳೆದಿದೆ ತಲೆ ಬಾಚಿಕೊಳ್ಳಲು ಬರುವುದಿಲ್ಲ ಅನಿಸುತ್ತೆ ತಾನು ಹೆತ್ತ ಎಳೆ ಮಗುವನ್ನು ನೋಡಿಕೊಳ್ಳಲು ಸಮಯವಿಲ್ಲ ಅದನ್ನು ಕರೆದುಕೊಂಡು ಪಾರ್ಕಿನಲ್ಲಿ ಒಂದು ಗಳಿಗೆ ಕಳೆಯಲು ಪುರಿಸುತ್ತಿಲ್ಲ ಎಂದು ಕೆಲಸದ ಹುಡುಗಿಯನ್ನು ನೇಮಿಸಿಕೊಂಡಿರುವ ಆಕೆ ಈ ಕೆಲಸದ ಹುಡುಗಿಯ ತಲೆ ಬಾಚಿ ಒಪ್ಪ ಮಾಡುತ್ತಾರಿಯೇ ನೀವು ಸರಿ ಹಲ್ಲಿದ್ದವನಿಗೆ ಕಡಲೆ ಇಲ್ಲ ಕಡಲೆ ಇದ್ದವನಿಗೆ ಹಲ್ಲಿಲ್ಲ ಅಂತ ಗಾದಿಯೇ ಇಲ್ವೇ ಕೂದ್ಲು ಹೋಗ್ಲಿ ಪಾಪ ಚಿಕ್ಕ ಹುಡುಗಿ ಹೊಟ್ಟೆಗೆ ಸರಿಯಾಗಿ ಹಾಕಿ ಹೊಡೆದು ಬಿಡದು ಮಾಡದೆ ನೋಡಿಕೊಂಡ್ರೆ ಸಾಕು ಇತ್ತೀಚೆಗೆ ಪೇಪರ್ ಅಲ್ಲಿ ಓದ್ಲಿಲ್ವೇ ಐದು ರೂಪಾಯಿ ಕದ್ದು ಬಂದ್ಕೊಂಡು ತಿಂದ ಆ ಎಂದು ಕೆಲಸಕ್ಕೆ ಇಟ್ಟುಕೊಂಡಿದ್ದ ಪುಟ್ಟ ಹುಡುಗನನ್ನು ಹೊಡೆದು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ರು ಅಂತ ಎದೆ ನಡುಗಿತು ನಮ್ಮ ಮಕ್ಕಳ ಮೇಲೆ ಕೈ ಮಾಡಲೇ ಹಿಂಜರಿತೀವಿ ಹೆರವರ ಮಕ್ಕಳನ್ನು ಹೊಡೆಯಬೇಕು ಅಂದ್ರೆ ಎಂಥ ಕಲ್ಲದೆ ಇರಬೇಕು ಕಾಲು ಹೆಜ್ಜೆ ಎತ್ತಿ ಇಡಲೇ ಹಿಂತೆಗೆಯಿತು ಏನಾಯ್ತೋ ಯಾಕೆ ನಿಂತು ಬಿಟ್ರಿ ನಾಲ್ಕು ಹೆಜ್ಜೆ ಮುಂದೆ ಹೋದ ವನಜ ಹಿಂತಿರುಗಿ ಪ್ರಶ್ನಿಸಿದಾಗ ತಲೆ ಕೊಡವಿ ಮುಂದಡಿ ಇರಿಸಿದೆ ಅಲ್ಲ ವನಜ ಹೀಗೆ ಚಿಕ್ಕ ಮಕ್ಕಳನ್ನು ಕೆಲಸಕ್ಕೆ ಇಟ್ಟುಕೊಳ್ಳುವುದು ಅಪರಾಧ ಅಲ್ವೇ ನಾವು ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡಿದ್ರೆ ವನಜ ಕಿರುನಗೆ ನಕ್ಕರು ಈ ಪಾರ್ಕ್ನಲ್ಲೇ ಕಣ್ಣಾಡಿಸಿ ಕೆಲಸದ ಹುಡುಗಿ ಜೊತೆ ಬಂದಿರುವ ಮಕ್ಕಳೇ ಆರೇಳು ಮಂದಿ ಇರಬಹುದು ನೀವು ಹೇಳಿದಂತೆ ಫೋನ್ ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ ಏನ್ ಮಾಡ್ತಾರೆ ಆ ಹುಡುಗಿಯ ಅಪ್ಪ ಅಮ್ಮನ ಕರೆಸಿ ಅವಳನ್ನ ಅವರೊಂದಿಗೆ ಕಳಿಸ್ತಾರೆ ಇವರಿಗೆ ಫೈನ್ ಹಾಕ್ತಾರೇನೋ ಆಮೇಲೆ ಹುಡುಗಿಯ ಅಪ್ಪ ಅಮ್ಮ ನಿಮ್ಗೆ ಹಿಡಿ ಹಿಡಿ ಶಾಪ ಹಾಕ್ತಾರಷ್ಟೇ ತಿಂಗಳು ತಿಂಗಳು ಸಂಬಳ ಅಂತ ಕೇಕ್ ಬರುತ್ತಿದ್ದ ದುಡ್ಡು ನಿಂತು ಬರೀ ತಿನ್ನುವ ಬಾಯಾಗಿ ಬಂದ ಮಗಳನ್ನು ಬೇರೆಯಲ್ಲಿ ಕೆಲಸಕ್ಕೆ ಹಚ್ಚಬಹುದು ಅಂತ ನೋಡ್ತಾರೆ ಕೆಲವು ಸಮಸ್ಯೆಗಳಿಗೆ ಪರಿಹಾರವೇ ಇಲ್ಲ ಅನ್ಸುತ್ತೆ ವನಜ ಉದ್ದಕ್ಕೆ ಹೇಳಿದಾಗ ಉತ್ತರಿಸಲು ತೋಚಲೇ ಇಲ್ಲ ಇಂದಿನ ಪಾಡು ಕಳೆದರೆ ಸಾಕು ಎಂದು ನಾಳಿನ ಭವಿಷ್ಯದ ಬಗ್ಗೆ ಯೋಚಿಸುವ ಪರಿಸ್ಥಿತಿಯೇ ಇಲ್ಲದ ಅದೆಷ್ಟು ಕುಟುಂಬಗಳು ಇರಬಹುದು ಏನೇನೋ ಯೋಜನೆಗಳು ಇವೆ ಫೀಸ್ ಕಟ್ಟಬೇಕಿಲ್ಲ ಡಬ್ಬಿ ಕೊಡಬೇಕಿಲ್ಲ ಮಕ್ಕಳಿಗೆ ಶಾಲೆಯಲ್ಲೇ ಬಿಸಿಯೂಟ ಕೊಡ್ತಾರೆ ಮುಂದೆ ಶಾಲೆಗೆ ಮಕ್ಕಳನ್ನು ಕಳಿಸಿದರೆ ತಿಂಗಳು ತಿಂಗಳು ಸಂಬಳವೂ ಕೊಡ್ತೇವೆ ಅನ್ನೋ ಯೋಜನೆ ಹಾಕಬೇಕೋ ಏನೋ ವನಜ ವ್ಯಂಗ್ಯವಾಗಿ ಅಂದು ತಮ್ಮ ಮಾತಿಗೆ ತಾವೇ ನಕ್ಕರು ಹಾಕಬೇಕು ಏನಾದರೂ ಮಾಡಬೇಕು ಮೆಲ್ಲನೆ ನನ್ನಲ್ಲೇ ಎಂಬತ್ತೆ ಗೊಣಗಿದೆ ನೋಡಿ ನೋಡಿ ಹೊರಗೆ ಹೋಯ್ತು ಆ ಹುಡುಗಿ ರಸ್ತೆ ದಾಟಬೇಕಾಗಿ ಇಲ್ದಿದ್ರೆ ಪುಣ್ಯ ಅಬ್ಬಾ ತಲೆ ತುಂಬಾ ಏನಿರ್ಬೇಕು ಅದೆಷ್ಟು ಕೆಕೊಳ್ಳುತ್ತೆ ಥೂ ಅಸಹ್ಯ ಹ್ಮ್ ಆರೈಕೆಯಲ್ಲದು ಒತ್ತು ಕೂದ್ಲು ಏನು ಸೇರಿಕೊಳ್ಳುವುದು ಸಹಜ ನಾವೇನ್ ಮಾಡಕ್ಕಾಗುತ್ತೆ ಹೆತ್ತವರಿಗೆ ಜವಾಬ್ದಾರಿ ಯೋಗ್ಯತೆ ಇಲ್ಲ ಕೆಲಸಕ್ಕೆ ಇಟ್ಟುಕೊಂಡಿರುವವರಿಗೆ ಈ ಹುಡುಗಿಯ ಕೂದಲಿಗೆ ಆರೈಕೆ ಮಾಡುವಷ್ಟು ಪುರ್ಸೊತ್ತಿಲ್ಲ ಪುರ್ಸೊತ್ತಾಗಿದ್ದರೆ ಮಗುವನ್ನು ನೋಡಿಕೊಳ್ಳಲು ಕೆಲಸದವಳು ಯಾಕೆ ಬೇಕಿತ್ತು ನನಗೆ ನಿಮಗೆ ಬೇರೆ ಕೆಲಸವಿಲ್ಲ ಹೀಗೆ ಅವರಿವ್ರ ಬಗ್ಗೆ ಮರುಕಾಪಡೋದು ಮನಸ್ಸು ಕೆಡಿಸಿಕೊಳ್ಳೋದು ನೀವಿನ್ನೂ ಒಂದು ಸುತ್ತು ಹೋಗ್ತೀರೇನೋ ನಾ ಹೊರಡ್ತೀನಿ ಒಂದು ಮದುವೆ ರಿಸೆಪ್ಷನ್ಗೆ ಹೋಗಬೇಕು ಹೊರಡಿ ನಾನು ನಿಧಾನವಾಗಿ ಇನ್ನೊಂದೆರಡು ಸುತ್ತು ಹಾಕಿ ಹೋಗ್ತೀನಿ ನಿಧಾನವಾಗಿ ಮುಂದಡಿ ಇರಿಸಿದೆ ತಣ್ಣನೆಯ ಗಾಳಿ ಅದಕ್ಕೆ ತಲೆ ತೂಗುವ ಹಸಿರು ಗಿಡಗಳು ಆಗಷ್ಟೇ ನೀರು ಹಾಯಿಸಿದ್ದರಿಂದ ಹುಟ್ಟಿದ ಮಣ್ಣಿನ ಹಿತವಾದ ವಾಸನೆ ಯಾವುದೂ ಮುದ ನೀಡಲಿಲ್ಲ ಮನೆಗೆ ಬಂಧುಗಳು ಬಂದು ಎರಡು ದಿನ ವಾಕಿಂಗ್ ಹೋಗಲಾಗಲಿಲ್ಲ ನೀವು ಕೂತಿರಿ ನಾನು ವಾಕಿಂಗ್ ಹೊರಡಬೇಕು ಎಂದೋ ಬನ್ನಿ ಹೀಗೆ ಪಾರ್ಕ್ನಲ್ಲಿ ವಾಕಿಂಗ್ ಹೋಗಿ ಬರೋಣ ಆಮೇಲೆ ಕಾಫಿ ಮಾಡಿಕೊಡ್ತೀನಿ ಎಂದೋ ಹೇಳಿ ಬಂದವರನ್ನು ನೀನು ಪಕ್ಕದ ಪಾರ್ಕಿಗೆ ವಾಕಿಂಗ್ ಕರೆದುಕೊಂಡು ಹೋಗು ದಿನ ದೂರ ಇಲ್ಲ ಅನ್ಸುತ್ತೆ ಎಂದು ಇವರು ಛೇಡಿಸಿದಾಗ ಶೂಸಿನ ಲೇಸು ಬಿಗಿದುಕೊಂಡೆ ವಾಕಿಂಗ್ ಹೊರಟಾಗ ಇವರು ಛೇಡಿಸುವುದು ನಿತ್ಯದ ಒಂದು ಭಾಗ ಉತ್ತರಿಸುತ್ತಾ ಕೂತರೆ ಸುಮ್ಮನೆ ತಲೆ ಬಿಸಿ ಇವತ್ತು ಕರುಣಾಕರನ್ ಮನೆಗೆ ಡಿನ್ನರ್ಗೆ ಹೋಗ್ಬೇಕು ನೆನಪಿದೆ ತಾನೆ ಹ್ಞೂ ಎಂಟು ಗಂಟೆ ಮೇಲೆ ತಾನೆ ಹೊರಡೋದು ಅಷ್ಟರೊಳಗೆ ನಾನು ಹಿಂತಿರುಗಿ ಗಂಟೆ ಮೇಲೆ ಆಗಿರುತ್ತೆ ಬಾಗಿಲ್ ಹಾಕೊಳ್ಳಿ ಇಲ್ಲ ಇರ್ತೀನಿ ಅಂತ ಬಾಗಿಲು ಹಾರು ಹೊಡೆದು ಕೂತ್ಕೋಬೇಡಿ ನಾನು ನಾನಿಲ್ಲ ಮನೆಯಲ್ಲಿ ಅನ್ನೋದೇ ಮರ್ತು ಹೋಗುತ್ತೆ ಅಷ್ಟಗಲ ಪಾರ್ಕಿಗೆ ಹೋಗಲು ಇಷ್ಟುದ್ದ ರಸ್ತೆಯಲ್ಲಿ ನಡೆಯಲೇ ಬೇಕು ಫುಟ್ಪಾತ್ ಇಲ್ಲದ ರಸ್ತೆ ಎಷ್ಟು ಹುಷಾರಾಗಿ ನಡೆದರೂ ಜೀವ ಎಡೆಗೆಯಲ್ಲಿ ಈ ವಾಹನ ಚಲಾಯಿಸುವವರಿಗೆ ರಸ್ತೆಯ ಮೇಲೆ ಗಮನವಿರಲ್ಲ ಇನ್ನು ರಸ್ತೆಯ ಬದಿಯಲ್ಲಿ ನಡೆಯುವ ನಾವು ಕಾಣಿಸುತ್ತೇವೆಯೇ ಕಾಣಿಸಿದರೂ ಹಾರ್ನಿನ ಮೇಲೆ ಕೈಯುತ್ತಿದ್ದರೆ ನಾವು ದಾರಿ ಬಿಟ್ಟೇ ಬಿಡ್ತೀವಿ ಅನ್ನೋ ದೃಢ ನಂಬಿಕೆಯ ಮೇಲೆ ವೇಗವನ್ನು ಕಡಿಮೆ ಮಾಡುವುದೇ ಇಲ್ಲ ಮುಂದೊಂದು ದಿನ ಮೋರಿಗೆ ಇಳಿಯಬೇಕಾಗುತ್ತದೆನೋ ಹಾರ್ ಹೊಡೆದಿದ್ದ ಪಾರ್ಕಿನ ಗೇಟಿನೊಳಗೆ ಹೊಕ್ಕು ಮೇಲೆ ನುಟ್ಟಿಸಿರು ಬಿಟ್ಟೆ ಈಗ ನೆಮ್ಮದಿಯಿಂದ ನಡೆಯಬಹುದು ವನಜ ಸಿಗಬಹುದೇನೋ ಎಂದು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ನಡೆದೆ ಯಾಕೋ ಮೊಣಕಾಲು ಜುಮ್ಮೆಂದಿತು ಕುಳಿತುಕೊಳ್ಳೋಣ ಎಂದುಕೊಂಡು ಕಣ್ಣಾಡಿಸಿದೆ ಒಂದಾದರೂ ಬೆಂಚು ಖಾಲಿ ಇರಬಾರದೆ ನಾಲ್ಕು ಬೆಂಚು ಕಣ್ಣಿ ಕಣ್ಣಿಗೆ ಕಾಣಿಸಿದರೂ ಪ್ರತಿಯೊಂದರಲ್ಲೂ ಒಂದೊಂದು ಜೋಡಿ ಮದುವೆಯಾದವರ ಹಾಗೆ ಕಾಣಲಿಲ್ಲ ಮದುವೆಯಾಗಿದ್ದರೆ ಪಾರ್ಕಿನಲ್ಲಿ ಹೀಗೆ ಅಸಭ್ಯವಾಗಿ ಕೂರುವ ಅವಶ್ಯಕತೆ ಏನಿರುತ್ತಿತ್ತು ಹುಡುಗ ಹುಡುಗಿಯನ್ನು ಹುಡುಗ ಹುಡುಗಿಯನ್ನು ಇಷ್ಟಕ್ಕೆ ಓಲೈಸುತ್ತಿದ್ದ ಅಯ್ಯೋ ಬೆಪ್ಪು ಹುಡುಗಿಯೇ ಕೊರಳಿಗೆ ತಾಳಿ ಎನ್ನುವ ಅಂಗೀಕಾರ ಮುದ್ರೆ ಬೀಳುವವರೆಗೂ ಕೊಂಚ ಅವನನ್ನು ನಿಜವಾದ ಪ್ರೀತಿ ಇದ್ದರೆ ತಾಳ್ಮೆಯೂ ಇರುತ್ತದೆ ಜನಕ್ಕೆ ಕಾಣುವ ಹಾಗೆ ಒತ್ತಿಕೊಂಡು ಕೂರುವುದು ಮೈ ಕೈ ಮುಟ್ಟುವುದು ಹೇಳಕ್ಕೆ ಹೇಳಿದ್ದಕ್ಕೆಲ್ಲ ನಗುವುದು ಪ್ರೀತಿಯಲ್ಲ ಎಂದು ಆ ಹುಡುಗಿಯನ್ನು ಹಿಡಿದೆಬ್ಬಿಸಿ ಹೇಳಬೇಕು ಎಂಬ ತುಡಿತವನ್ನು ಕಷ್ಟಪಟ್ಟು ತಡೆದುಕೊಂಡು ನಿಧಾನವಾಗಿ ಮುಂದೆ ಹೆಜ್ಜೆ ಇರಿಸಿದೆ ಪ್ರೀತಿ ಪ್ರೇಮ ಆಕರ್ಷಣೆ ಸಹಜ ಆದರೆ ಎಡವಿದರೆ ಹೊರೆ ಹೊರುವುದು ಹೆಣ್ಣು ಸಮಾಜದ ಅಪಹಾಸ್ಯಕ್ಕೆ ಗುರಿಯಾಗುವವಳು ಅವಳೆ ಒಮ್ಮೆ ಹೆಸರು ಕಟ್ ಕೆಟ್ಟರೆ ಹಾದಿಯ ಬದಿಯಲ್ಲಿ ನಿಂತಿದ್ದ ಪ್ರಾಮನು ಗಮನಿಸದೆ ಅದರ ಹಿಡಿ ಕೈಗೆ ತಾಗಿದಾಗ ಎಚ್ಚೆತ್ತು ಅತ್ತ ತಿರುಗಿದೆ ಒಳಗೆ ಮಲಗಿದ್ದ ಪುಟ್ಟ ಕಂದಮ್ಮ ಏಳುವ ಹುನ್ನಾರ ನಡೆಸಿತು ಹೊದೆಸಿದ್ದ ಹೊದಿಕೆಯನ್ನು ಒದ್ದು ಕಾಲು ಬುಡಕ್ಕೆ ಹಾಕಿ ಕೈಯಿಂದ ತಲೆಗೆ ಹಾಕಿದ್ದ ಟೊಪ್ಪಿಗೆಯನ್ನು ಕೀಳುತ್ತಾ ಮುಖವನ್ನು ಕಿವಿಚ್ಚಿಕೊಂಡು ತುಟಿಗಳನ್ನು ಹಿಗ್ಗಿಸಿ ಅಳಲು ಶುರು ಮಾಡಿತು ಅದೇ ಆ ಹುಡುಗಿ ಅವಳ ಹೆಸರು ಹಾ ಮಂಜುಳ ಎಲ್ಲಿ ಹೋದ್ಲು ಮಗುವನ್ನು ಹೀಗೆ ಬಿಟ್ಟು ಅಯ್ಯೋ ರಾಮ ಯಾರಾದರೂ ಮಗುವನ್ನು ಎತ್ತಿಕೊಂಡು ಹೋದರೂ ಕೇಳುವವರಿಲ್ಲ ಸುತ್ತಮುತ್ತ ಕಣ್ಣಿಸಿದೆ ಹೌದು ಎಲ್ಲಿ ಹೋದ್ಲು ಈ ಹುಡುಗಿ ಅಂಚಿನಲ್ಲಿದ್ದ ಮರದ ಮನೆಯಿಂದ ಇಳುಕಿದ ಬೋಳು ತಲೆಯ ಮುಖ ಆ ಮುಖ ಏ ಏನ್ ಹುಡುಗಿ ಈ ಗಾಡಿಯನ್ನು ನೂಕಿಕೊಂಡು ಈ ಮಗುವಿನೊಂದಿಗೆ ಬರುವ ಮಂಜುಳ ಎಲ್ಲಿ ಏ ಬಾಯ್ಲೆ ಮಗು ಅಳ್ತಾ ಇದೆ ಇಣುಕಿ ಮರೆಯಾದ ಹುಡುಗಿ ಧಾವಿಸಿ ಬಂದಳು ಮುಖಕ್ಕೆಲ್ಲ ಪ್ರಧಾನವಾಗಿ ಕಾಣಿಸುತ್ತಿದ್ದ ಕಂಗಳನ್ನು ಅರಳಿಸಿದಳು ಬೋಡು ತಲೆ ಮುಳುಗುತ್ತಿದ್ದ ಸೂರ್ಯನ ಕಿರಣಗಳ ಸ್ಪರ್ಶದಿಂದ ಫಳಫಳ ಹೊಳೆಯಿತು ಪ್ರಾಮಿನ ಒಳಗೆ ಮಗುವಿನ ಪಕ್ಕ ಬಿದ್ದಿದ್ದ ನಿಪ್ಪಲನ್ನು ಮಗುವಿನ ತುಟಿಗಳ ಮಧ್ಯೆ ಇರುಕಿ ಪ್ರಾಮಿನ ಹಿಡಿಯನ್ನು ಕೈ ಮೇಲೆತ್ತಿ ಹಿಡಿದುಕೊಂಡು ನೂಕಿಕೊಂಡು ಮುಂದೆ ಹೋದಳು ನಾನು ಅವಳ ಎಲ್ಲಾ ಕೃತ್ಯಗಳಿಗೆ ಮೂಕ ಸಾಕ್ಷಿಯಂತೆ ದಂಗು ಬಿಡಿದು ನಿಂತೆ ಅಲ್ಲ ಆ ಹುಡುಗಿ ಮಂಜುಳ ಎಲ್ಲಿ ನೀನ್ ಯಾಕೆ ನನ್ನ ದನಿ ಅಲ್ಲೇ ಬಿದ್ದು ಹೋಯ್ತು ತುಸುವೆ ಹಿಂತಿರುಗಿ ನೋಡಿದ ಆ ಹುಡುಗಿಯ ಕಂಗಳಲ್ಲಿ ನೀರು ಹೌದಲ್ಲವೇ ಇವಳೇ ಮಂಜುಳ ಆ ದಟ್ಟ ಗುಂಗುರು ಕೂದಲು ಓ ತಲೆ ಕೂದಲು ಕೆರೆದುಕೊಂಡ ದೃಶ್ಯ ಕಣ್ಮುಂದೆ ತೇಲಿ ಬಂತು ದಟ್ಟ ಗುಂಗುರು ಕೂದಲು ಆರೈಕೆಗಾಗಿ ಹಾತೊರೆಯುತ್ತಿದ್ದ ಕೂದಲು ಈ ಪುಟ್ಟ ಹುಡುಗಿಯ ತಲೆಯ ತುಂಬಾ ಇದ್ದ ಕೊಂಚ ಕೆಂಚ ಬಣ್ಣಕ್ಕೆ ತಿರುಗಿದ್ದ ಕೂದಲು ಸಾವರಿಸಿಕೊಂಡು ತುಂಬಿದ ಕಂಗಳಿಂದ ಕಂಬನಿ ಒರೆಸಿಕೊಂಡು ಮುಂದೆ ನೋಡಿದೆ ರಾಮು ರಾಮನು ನೂಕುತ್ತಿದ್ದ ಹುಡುಗಿ ಇಲ್ಲ ಇರಲಿಲ್ಲ ಬರೀ ನನ್ನಂತೆ ಕಳೆಯದ ಮೈ ತೂಕ ಕಳೆದುಕೊಳ್ಳಲು ನಡೆಯುತ್ತಿದ್ದವರಷ್ಟೇ ನನ್ನ ಮುಂದೆ ಇದ್ದಿದ್ದು ನಮಸ್ಕಾರ